Z5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಹಾಯ್ ಗೈಸ್, ಯಾರು ನೀವು? ಜನಿಕಾ. ಸೋಹಿನಿ ಫ್ರೆಂಡಾ, ಅಂಜಲಿ ಫ್ರೆಂಡಾ? ನೋಡಿ, ಈ ಪಿ ಜಿನಲ್ಲಿ ಹೆಸರು ಬರೆಸಿದವ್ರು ಮಾತ್ರ ಇರ್ಬೋದು, ಅವ್ರ ಫ್ರೆಂಡ್ಸ್ ಎಲ್ಲ ಇರೋ ಹಾಗಿಲ್ಲ. ಹೌದು, ನೀವು ಯಾವಾಗ ಬಂದ್ರಿ? ನಾವು ನೋಡ್ಲೇ ಇಲ್ವಲ್ಲ. ಅಯ್ಯೋ ಅಕ್ಕರ, ನಾನ್ರಿ ದ್ಯಾಮವ್ವ. ಏನಕ್ಕ ಇದು ಹೊಸ ಅವತಾರ? ಕಾರ್ಪೊರೇಟ್ ಫೀಲ್ಡ್ ಅಂದ್ರೆ ಹಂಗ ಅಲ್ಲನ ಪ್ರಾಣಿ. ನಾನು ಇದೇ ತರ ದಿನ ಹಳ್ಳಿಗೂ ಹೋಗತ್ತೆ ಹೋದ್ರ ನನ್ನ ಯಾರು ತಿರ್ಗಿ ನೋಡ್ತಾರೆ ಹೇಳು? ಅದಕ್ಕೆ ಇಲ್ಲೇ ಬ್ಯಾಂಗ್ಳೂರ್ ಹುಡುಗಿಯರ್ ಸ್ಟೈಲ್, ಅವ್ರ ಮಾತು, ಅವ್ರ ಲೈಫ್ ಸ್ಟೈಲ್ ಎಲ್ಲ ನೋಡಿ ನಾನು ಒಂಚೂರು ಅಪ್ಡೇಟ್ ಆಗೀನಿ. ಇನ್ಮೇಲಿಂದ ನಾನು ದ್ಯಾಮವ್ವ ಅಲ್ಲ, ಹೆಸರು ಚೇಂಜ್ ಮಾಡೇನಿ. ಐ ಆಮ್ ಜನಿಕಾ. ಹಲೋ, ಹಾಯ್ ಬೇಬ್. ಓಹ್ ವಾವ್, ದಟ್ಸ್ ಸೋ ಸ್ವೀಟ್. ಪ್ಲೀಸ್ ನಾನು ಅಲ್ಲೇ ಬರ್ತೀನಿ, ವೇಟ್ ಮಾಡು. ನನಗೋಸ್ಕರ ವೇಟ್ ಮಾಡು ಪ್ಲೀಸ್. ಹೇ, ಐ ಆಮ್ ಕಮಿಂಗ್. ಎಸ್, ಐ ಲವ್ ಯು, ಐ ಲವ್ ಯು. ಓಕೆ, ಬಾಯ್ ಬಾಯ್ ಗಾಯ್ಸ್. ಅಕ್ಕ, ಇದೆಲ್ಲ ಬೇಡ, ಅಮ್ಮ ಬಂದರೆ ಬೈತಾರೆ. ಎಂಥದ ಪ್ರಾಣಿ ನೀನು? ಅಲ್ಲ, ಹುಡುಗಿಯಾಗಿ ನೀನು ಹೀಗೆಲ್ಲ ಹೇಳ್ತಿದ್ದೀಯ ಅಂದ್ರೆ ನನಗೆ ನಂಬಲಿಕ್ಕೆ ಆಗೋದಿಲ್ಲ ಮರೇತಿ. ಪ್ರಾಣಿ, ನೀನು ಇದೆಲ್ಲ ಇವಾಗ ಮಾಡ್ಲಾರ್ದೆ ಇನ್ಯಾವಾಗ ಮಾಡ್ತಿ ಹೇಳು? ನನ್ನ ನೋಡು, ಇಷ್ಟು ದಿನ ಹಳ್ಳಾಗಿದ್ದೆ. ನನ್ನ ಹೆಸರನ್ನ ಯಾರಾದ್ರೂ ಕರೆದ್ರೂ ಚಂದ ಐತೋ ಇಲ್ಲೋ ಅಂತನೂ ಗೊತ್ತಿರಲಿಲ್ಲ. ಇವಾಗ ಡೇನಿಕಾ ಡೇನಿಕಾ ಅಂತ ಯಾರಾದ್ರೂ ಕರೆದ್ರೆ ಎಷ್ಟು ಖುಷಿ ಆಗ್ತೈತೆ ಗೊತ್ತ? ಈ ಹುಡುಗಿರ್ಗುಂಟಲ್ಲ ಫ್ರೀಡಮ್ ಇರಬೇಕಾ? ನೀನು ಅಪ್ಪ ಅಮ್ಮ ಬೈತಾರೆ ಅಂತ ಸುಮ್ಮನಿದ್ರೆ ಸಾಯೋವರೆಗೂ ನೀನು ಹೀಗೆ ಇದನ್ನೇನಾದ್ರೂ ಹಾಕೊಂಡು ನೀನು ರೋಡಲ್ಲಿ ಹೋದ್ರೆ ಉಂಟಲ್ಲ, ಹುಡುಗರು ಕ್ಯೂ ಅಲ್ಲಿ ನಿಲ್ತಾರೆ. ಏನು ಮಾಡ್ತಿದ್ದೀರಾ ನೀವು? ನಿಮ್ಗಿಂತ ಚಿಕ್ಕ ವಯಸ್ಸಿನ ಹುಡುಗಿಗೆ ಇದನ್ನ ಹೇಳ್ಕೊಡೋದು? ಇವ್ರ ಜಾಗದಲ್ಲಿ ನಿಮ್ಮ ಸ್ವಂತ ತಂಗಿ ಇದ್ದಿದ್ರು ಹೀಗೆ ಮಾಡ್ತಿದ್ರಾ? ಹೌದು, ಅದ್ರಾಗೇನ್ ತಪ್ಪೈತಿ? ತಪ್ಪಿದೆ, ತಪ್ಪಿದೆ. ನೀವೆಲ್ಲ ತುಂಬಾ ಬೆಳೆದು ಬಿಟ್ಟಿದ್ದೀರಾ, ಮುಂದುವರೆದು ಬಿಟ್ಟಿದ್ದೀರಾ. ಅದೇನೋ ಟ್ರೆಂಡ್ ಅಂತ ಹೇಳ್ತಾರಲ್ಲ, ಆ ಟ್ರೆಂಡಲ್ಲಿದ್ದೀರಾ. ನೀವು ಹೇಗೆ ಬೇಕಾದರೂ ಇರ್ಬೋದು, ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ಕೋತಿದ್ದೀರಾ. ನಮಗೆ ಹಾಗಲ್ಲ. ನಾವು ಎಷ್ಟೇ ಬೆಳೆದ್ರು, ಏನೇ ಸಾಧನೆ ಮಾಡಿದ್ರು, ಒಂದು ಹೆಣ್ಣು ಹೇಗಿರಬೇಕು ಹಾಗೆ ಇರಬೇಕು. ಮೈ ತುಂಬ ಬಟ್ಟೆ ಹಾಕೋಬೇಕು, ಹಣೆಯಲ್ಲಿ ಕುಂಕುಮ ಇರಬೇಕು, ಮುಡಿಲಿ ಹೂವು ಇರಬೇಕು, ಕೈಯಲ್ಲಿ ಬಳೆ ಇರಬೇಕು, ಕಾಲಲ್ಲಿ ಕಾಲ್ಗೆಜ್ಜೆ ಇರಬೇಕು. ಅಂಥವಳನ್ನ ನಾವು ಹೆಣ್ಣು ಅಂತ ಕರಿತೀವಿ. ಇಷ್ಟು ಚಿಕ್ಕ ಹುಡುಗಿ ತಲೆಗೆ ಬೇಡದೇ ಇರೋದನ್ನೆಲ್ಲ ತುಂಬಿಸ್ತಾ ಇದ್ದೀರಲ್ಲ, ನಿಮಗೆ ಏನು ಅನಿಸ್ತಾ ಇಲ್ವಾ? Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.